ಸರ್ ನಮಸ್ತೆ. ಮೇಡಮ್ ನಮಸ್ತೆ. ನಮಸ್ತೆ. ಫಸ್ಟ್ ಕ್ಲಾಸ್ ಅಂದ್ರೆ ನಿಮಗೆ ನಿಮ್ಮ ಅಪ್ಪ ಸಿನಿಮಾ ನೋಡಿದವ್ರಿಗೆ ಅವ್ರ ಅಪ್ಪ ನಮಗೂ ನಮ್ಮ ಅಪ್ಪಂದ್ರೆ ನೆನಪಾಗ್ತದೆ, ನಮ್ಮ ಮಕ್ಕಳಿಗೂ ನಮ್ಮ ಅಪ್ಪಂದ್ರೆ ನಾನು ನೆನಪಾಗ್ತೀನಿ. ಅಂಡ್ ಸಿನಿಮಾ ನೋಡಿದವ್ರಿಗೆ ಸಹ ಅವ್ರ ಅಪ್ಪಂದಿರು ಚೆನ್ನಾಗಿ ನೆನಪಾಗ್ತದೆ. ಮೇಡಮ್ ಅಪ್ಪ ಇಲ್ಲ ಬಂದ ತಕ್ಷಣ ಮೊದಲು ನೀವು ಕಾಶಿರ ಸರ್ ನೆನಪಾಗ್ತೀರಿ, ನಿಮ್ಮ ಸಾಂಗ್ ನೆನಪಾಗುತ್ತೆ. ಸೊ ಅದೇ ಡೇಟ್ ಅಂದ್ರೆ ಸಿನಿಮಾ ಬರ್ತದೆ, ಆ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡ್ತಿದ್ದೀರಾ. ಸೊ ಹೆಂಗಂತೀರಾ? ತುಂಬಾ ಲಕ್ಕಿ ಅಂತ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಒಂಥರ ಎಕ್ನಾಲೆಜ್ಮೆಂಟ್. ಅದು ಕೆಲಸ ಮಾಡಿದಿರಾ, ಸಿನಿಮಾ ನಟಿ ಅಂತ ನಾವು ಗುರುತು ಹಿಡಿತೀವಿ, ನಿಮ್ಮ ಎಕ್ಸಿಸ್ಟೆನ್ಸ್ ಬಗ್ಗೆ ನಮ್ಗೊಂದು ತಿಳಿವಿದೆ. ಸೊ ಈ ತರದೆಲ್ಲ ಎಕ್ನಾಲೆಜ್ಮೆಂಟ್ ಸಿಗ್ದ ಇನ್ನ ಕೆಲಸ ಮಾಡ್ಬೇಕು ಅಂತ ಒಂದು ಅನ್ಸುತ್ತೆ. ಸೊ ಲಕ್ಕಿ ಅಂತ ಫೀಲ್ ಆಗುತ್ತೆ. ಒಂದು ಸಪೋರ್ಟಿಂಗ್ ಅಂತ ಹೇಳ್ಬೋದು, ಮುಖ್ಯ ಪಾತ್ರ ಅಂತ ಹೇಳ್ಬೋದು. ಬಟ್ ಮೇನ್ ಹೀರೋ ಹೀರೋಯಿನ್ ಆಗಿ ಸಂಜಯ್ ಮತ್ತೆ ಜೀವಿತಾ ಇದೆ, ಇವರು ಮುಖ್ಯ ಪಾತ್ರದಲ್ಲಿ ಕೀ ಪಾಯಿಂಟ್ ಆಗಿದೆ ಸಿನಿಮಾ. ಸರ್ ಹೇಳ್ದಾಗೆ ನಂದು ಕೂಡ ಇಂಪಾರ್ಟೆಂಟ್ ಪಾತ್ರ. ಸರ್ ಜೊತೆ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡುವಂಥ ಒಂದು ಅವಕಾಶ, ನಾನೇ ಸರ್ ಜೊತೆ ಒಂದು ತೆರೆನ ಹಂಚ್ಕೊಳ್ಳುವಂಥ ಒಂದು ಅವಕಾಶ. ಸೊ ತುಂಬ ಒಳ್ಳೆಯ ಪವರ್ಫುಲ್ ಡೈಲಾಗ್ಸ್ ಇದೆ. ಸೊ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸಲ್ಲಿ ನಾವು ಬರ್ತೀವಿ, ತುಂಬ ಇಂಪಾರ್ಟೆಂಟ್ ಕ್ಲೈಮ್ಯಾಕ್ಸ್ ಇದು. ಐ ಥಿಂಕ್ ತುಂಬ ಜನ ಕನೆಕ್ಟ್ ಆಗುವಂಥದ್ದು. ಆಮೇಲೆ ಕ್ಲೈಮ್ಯಾಕ್ಸ್ಗೋಸ್ಕರನೇ ಫ್ಯಾಮಿಲಿ ಪದೇ ಪದೇ ಬಂದು ಸಿನಿಮಾ ಥಿಯೇಟರಿಗೆ ಬಂದು ನೋಡುವಂಥ ಸಿನಿಮಾ. ಚೆನ್ನಾಗಿ ಬಂದಿದೆ, ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ. ಎಲ್ಲರೂ ಮಕ್ಕಳು ಕಂಟೆಂಟ್ ಹೌದು, ಡಬ್ಬಿಂಗ್ ಟೈಮಲ್ಲಿ ನೋಡಿದೆ. ಮತ್ತು ನನಗೂ ತುಂಬ ಜೆನ್ಯುನ್ಲಿ ಅನ್ಸೋದೇನಪ್ಪ ಅಂತ ಹೇಳಿದ್ರೆ, ಈಗಿನ ಬ್ಯುಸಿ ಸ್ಕೆಡ್ಯೂಲ್ಗೆ ಎಸ್ಪೆಷಲಿ ಈ ಸಮ್ಮರ್ ಟೈಮಲ್ಲಿ ಮನೆಯಿಂದ ಹೊರಗಡೆ ಬರೋದೇ ಎಷ್ಟೋ ಜನರಿಗೆ ಕಷ್ಟ ಆಗಿದೆ. ಸೊ ಈಗ ಸಮ್ಮರ್ ವೆಕೇಷನ್ ಆಗಿರೋದ್ರಿಂದ ಎಲ್ಲ ತಂದೆಂದರು ಮನೇಲಿರೋ ಹೆಂಡತಿ ಮಕ್ಕಳನ್ನೆಲ್ಲರೂ ಹೊರಗೆ ಕರ್ಕೊಂಡು ಹೋಗ್ಬೇಕು, ಈ ಥರ ಒಂದು ಸಿನಾರಿಯೋ ಇರಬೇಕಾದ್ರೆ ಐ ಥಿಂಕ್ ಥಿಯೇಟರ್ ಇಸ್ ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ರಿಗೂ. ಸೊ ಎಷ್ಟು ಅಂತ ಓ ಟಿ ಟಿ ನೋಡೋದು, ಎಷ್ಟು ಅಂತ ಮನೇಲಿ ಕುತ್ಕೊಂಡು ಸಿನಿಮಾ ನೋಡೋದು. ಸೊ ಫಾರ್ ಅ ಚೇಂಜ್ ಥಿಯೇಟರ್ಗೆ ಬಂದ್ಬಿಟ್ಟು ಮೊದಲು ಯಾವ ಥರ ಪಾಪ್ಕಾರ್ನ್ ತೊಗೊಂಡು ಸಿನಿಮಾನ ಎಂಜಾಯ್ ಮಾಡ್ತಾ ಇದ್ರು, ಆ ಕಂಪ್ಲೀಟ್ ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಮತ್ತೆ ಎಲ್ಲರೂ ಪಡ್ಕೊಳ್ಳುವಂಥ ಸಿನಿಮಾ ಇದು. ಸೊ ಐ ಥಿಂಕ್ ಪರ್ಫೆಕ್ಟ್ ಟೈಮ್ಗೆ ರಿಲೀಸ್ ಆಗ್ತಾ ಇದೆ, ಯಾಕಂದರೆ ಮಕ್ಳಿಗೆ ಎಲ್ರಿಗೂ ಸಮ್ಮರ್ ವೆಕೇಷನು. ಸೊ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡೋದು, ಎಸ್ಪೆಷಲಿ ನನ್ನ ದೊಡ್ಡಮ್ಮ ಹೈದರಾಬಾದಿಂದ ಬರ್ತಾ ಇದ್ದಾರೆ ಫಸ್ಟ್ ಡೇ ಫಸ್ಟ್ ಶೋಗೆ. ಸರ್ ಏನಂದ್ರೆ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಅವ್ರನ್ನ ನೋಡಿ ನಾನು ತುಂಬಾ ಕಲಿತಾ ಇದ್ದೀನಿ. ಯಾಕಂದ್ರೆ ಅವರು ನಮಗೆ ಹೃದಯ ತರ ಕಾಣಿಸ್ತಾರೆ. ಬಿಕಾಸ್ ಏನಂದ್ರೆ ನಮ್ಮ ಮಕ್ಕಳು ನಮಗಿಂತ ಒಳ್ಳೆಯವರು, ನಮಗಿಂತ ದುಡ್ಡು, ನಮಗಿಂತ ಡೆಡಿಕೇಟೆಡ್. ಸೊ ಎಲ್ಲ ವಿಚಾರದಲ್ಲಿ ಕೆಲವೊಂದು ವಿಚಾರದಲ್ಲೆಲ್ಲ ನೋಡಿದಾಗ ಹೌದಲ್ವಾ ಇವರಿಂದ ಕಲಿಯೋದು ನಮ್ಗೆ ಎಷ್ಟು ಎಷ್ಟೊಂದಿದೆ ಅಂತ. ಸೊ ಅವ್ರ ಮುಂದೆ ನಾನು ಮಗುವಾಗಿ ಇರುವಂತ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಸೊ ಹಾಗಾಗಿ ಆ ಇಬ್ಬರು ಮಕ್ಕಳು ನನ್ನ ತಂದೆ ತಾಯಿ ಅವ್ರಿಗೆ ನಾನು ಕಲಿಕೊಳ್ತೀನಿ. ಸೊ ಇದು ಎಲ್ಲರಲ್ಲೂ ಬರಬೇಕು ಅಂದ್ರೆ ಕೆಲವೊಂದು ಮನೆಗಳಲ್ಲಿ ನಾನು ನೋಡಿದ್ದೀನಿ. ಸೊ ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು ಎಲ್ಲ ಮಾಡಿದಾಗ ಏನಾಗುತ್ತೆ, ಒಂದು ರೈವಲ್ರಿ ಬೆಳ್ಕೊಂಡೋಗುತ್ತೆ. ಒಂದು ಯಾವತ್ತೂ ನಾವು ಮಕ್ಕಳ ಜೊತೆ ಮಕ್ಕಳಾಗಿ ಬೆರೀತಾ ಹೋಗ್ತೀವಿ, ಅವರಿಂದ ಕಲಿಯುವಂತ ರೀತಿಗಳು ಸಾಕಷ್ಟು ಇರ್ತದೆ. ಆ ಒಂದು ಕಲಿಯೋ ಪ್ರಾಸೆಸ್ಸಲ್ಲಿ ನಾನು ಜಾಸ್ತಿ ಶಾಸ್ತ್ರ ಯೂಸ್ ಮಾಡ್ತಿದ್ದೆ. ಅಂದ್ರೆ ಬಾಲ್ಯದಲ್ಲಿ ಅಂದ್ರೆ ನಮ್ಗೆ ಸಣ್ಣ ವಯಸ್ಸಲ್ಲಿ ನಮ್ಗೆ ದುಡಿಯೋದನ್ನ ಕಲಿಸ್ಬಿಟ್ಟು ನಮ್ಗೆ ಹೆಚ್ಚಿಗೆ ಎಷ್ಟು ಆಟ ಆಡಿದ್ವಿ ಅಷ್ಟೇ. ನಮ್ಮ ತಂದೆ ತಾಯಿ ಅವ್ರ ಜೊತೆ ಕರ್ಕೊಂಡೋಗಿ ನಾನು ಕೆಲಸ ಮಾಡೋದನ್ನ ಕಲ್ಸ್ಕೊಳ್ತು, ಅವಾಗಿಂದ ನಾನು ದುಡಿಯೋದನ್ನ ಕಲ್ಸ್ಕೊಳ್ತು. ಸೊ ಹಾಗಾಗಿ ಇಷ್ಟೇ ಲೈಫ್ ಸ್ಟ್ರಗಲ್ ಬಂದ್ರು, ಏನೇ ಕಷ್ಟಗಳು ಬಂದ್ರು, ನಮ್ಗೆ ಅವೆಲ್ಲ ಏನು ಕಷ್ಟಗಳಂತ ಅನಿಸ್ತಿಲ್ಲ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ನಮ್ಗೆ ದುಡಿಯೋದು ದುಡಿಯೋದು ಮೇ ಬಿ ನನ್ನ ಮೇಲೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ತಗೊಂಡಾಗ ನಾನು ನೋಡ್ತೀನಿ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಮುಗಿಸ್ತಾರೆ ಫ್ಯಾಮಿಲಿ ಜವಾಬ್ದಾರಿ ಪೂರ್ತಿ ನಾನು ಹೆಗಲ ಮೇಲೆ ಇಟ್ಕೊಂಡೆ. ಅದೇ ನನಗೆ ತುಂಬ ದೊಡ್ಡ ಕಷ್ಟ ಅಂತ ಅನಿಸ್ತಿಲ್ಲ. ಬಿಕಾಸ್ ಏನಂದ್ರೆ ಸಣ್ಣ ವಯಸ್ಸಿಂದನೂ ಹುಡುಕಲು ಕೆಲಸ ಮಾಡಿ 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 ರೂಢಿ ಇದ್ದುದರಿಂದ ಅದೇ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂತಾನೆ ಅನ್ನಿಸ್ತು. ಯಾವಾಗಲೂ ನನಗೆ ಒಂದು ಸರಿ ರಿಯಲೈಸ್ ಆದಾಗ ಹೌದಲ್ವಾ ಟೆಂತ್ ಸ್ಟ್ಯಾಂಡರ್ಡ್ಗೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ನನ್ನ ಹೆಗಲ ಮೇಲೆ ತಗೊಂಡ್ಬಿಟ್ಟಿದ್ದೆ, ಗ್ರೇಟ್ ಅಂತ. ಅದಕ್ಕೆ ಮುಖ್ಯವಾದ ಕಾರಣ ನನ್ನ ತಂದೆ ತಾಯಿ. ನನ್ನ ಎಲ್ಲ ಒಂದು ತಂದೆ ತಾಯಿಗೂ ಅದನ್ನೇ ಹೇಳಿದೆ, ಮಕ್ಕಳನ್ನ ಇಷ್ಟು ಪ್ರೀತಿಸ್ತೀರ ಅದ್ರ ಜೊತೆ ಅವ್ರಿಗೆ ಜವಾಬ್ದಾರಿ ಏನಂತಲ್ಲ, ಅವ್ರ ವಯಸ್ಸಿಗೆ ಬರ್ತಾ ಇದ್ದಂಗೆ ಅವ್ರ ಅನ್ನ ಅವರೇ ಸಂಪಾದನೆ ಮಾಡೋದನ್ನ ನೆನೆಸ್ಬೇಕು, ಅವ್ರ
ಖರ್ಚನ್ನ ಅವರೇ ನೋಡ್ಕೊಳ್ಳೋಂತ ಒಂದು ದಾರಿಗಳನ್ನ ಅವ್ರಿಗೆ ಒಳ್ಳೆ ಮಾರ್ಗಗಳನ್ನು ಹೇಳ್ಕೊಡ್ತೀವಿ. ಇದು ಹೇಳ್ಕೊಟ್ಟಾಗ ನಿಮಗೆ ಮುಂದೆ ಮಕ್ಕಳ ಬಗ್ಗೆ ಚಿಂತೆ ಮಾಡೋಂತ ಒಂದು ಯೋಚನೆ ಇರಲ್ಲ. ನಮ್ಮ ಮಕ್ಕಳು ಲೈಫ್ ಹೆಂಗೆ ಆಲ್ರೆಡಿ ನೀವು ಮಕ್ಕಳನ್ನ ಬಂದು ಪ್ರಿಪೇರ್ ಮಾಡಿ, ಅದು ನನ್ನ ತಂದೆ ತಾಯಿಯಿಂದ ನಾನು ಕಲ್ತಿದ್ದು ಬಾಲ್ಯದಲ್ಲಿ. ಸೊ ಆಟ ಆಡದ ಜೊತೆ ನಾನು ಕೆಲಸ ಮಾಡೋದನ್ನು ಕಲಿಸ್ತೇನೆ. ಚಿಕ್ಕ ವಯಸ್ಸಿಂದನೂ ನಾನು ಸ್ವಲ್ಪ ಹೈಪರ್ ಆಕ್ಟಿವ್, ಎಲ್ಲ ಆಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲ ಕಡೆ ಹೋದರೆ ಪ್ರೈಸ್ ತೊಗೋಬೇಕು. ಡಿಬೇಟ್ ಆಗಲಿ, ಸ್ಪೀಚಸ್ ಆಗಲಿ, ಡಾನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಏನೇ ಆದ್ರೂ ಒಂದು ಮನೆಯಿಂದ ಒಂದು ಪುಷ್ ಇರ್ತಾ ಇತ್ತು. ಮತ್ತು ನಮ್ಮ ತಂದೆ ತುಂಬ ಚೆನ್ನಾಗಿ ಬರೀತಾ ಇದ್ರು. ಸೊ ನಂಗೆ ಡಿಬೇಟ್ಗೆಲ್ಲ ಅವರೇ ಸ್ಪೀಚ್ ಬರ್ಕೊಡ್ತಾ ಇದ್ರು. ಸೊ ನಾನು ಅದನ್ನು ತೊಗೊಂಡು ಅಲ್ಲಿ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಸ್ಪೀಚ್ ಮಾಡಬೇಕಾದ್ರೆ ಜಡ್ಜಸ್ಸಿಂದ ಒಂದು ನಾಟ್ ಸಿಕ್ಕಿದ್ರೆ, ಓ ಅಯ್ಯೋ ಪಾಯಿಂಟ್ ಕ್ಲಿಕ್ ಆಗಿಬಿಟ್ಟಿದೆ, ಮೇ ಬಿ ಆಮ್ ವಿನ್ನಿಂಗ್ ದ ಡಿಬೇಟ್ ಕಾಂಪಿಟೇಷನ್ ಅಂತ ತಲೆಗೆ ಬಂದ್ಬಿಡ್ತಾ ಇತ್ತು. ಕ್ವಿಜ್ಗೆ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ರು ನಮ್ಮ ತಂದೆ. ಸೊ ಅವಾಗೆಲ್ಲ ಐ ಟಿ ಕ್ವಿಜ್ ಎಲ್ಲ ನ್ಯಾಷನಲ್ ಲೆವೆಲ್ ತನಕನೂ ಎಲ್ಲ ಹೋಗಿ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನಮ್ಮ ತಂದೆ ಪಟ ಪಟ ಕೇಳೋದು, ನಾನು ಪಟ ಪಟ ಆನ್ಸರ್ ಮಾಡೋದು. ಸೊ ಹೂಸ್ ದ ಫಾದರ್ ಆಫ್ ಡಬ್ಲ್ಯೂ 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 ಟಿಂಬನಸ್ಲಿ. ಸೊ ಈ ತರ, ಸೊ 10th standard ತನಕ ಆ ತರದ್ದು. ಆಮೇಲೆ ಸರ್ ಹೇಳ್ತಾ ಇದ್ರು ಅವ್ರ ತಂದೆ ಚೆನ್ನಾಗಿ ನೀಟಾಗಿ ಶೂ ಎಲ್ಲ ಪಾಲಿಶ್ ಮಾಡ್ಕೊಡ್ತಾ ಇದ್ರು ಅಂತ. ಸೊ ನಮ್ಮ ತಂದೆನೂ ಹಂಗೆ 10th standard ತನಕನೂ ನನ್ನ ಶೂನ ಅವರೇ ನೀಟಾಗಿ ಪಾಲಿಶ್ ಮಾಡಿಡೋದು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಸೊ ಅದು ಎಲ್ಲ ಹೆಣ್ಮಕ್ಳಿಗೂ ತಂದೆ ಅಂದ್ರು. ಈಗ ನೀವು ನೆಕ್ಸ್ಟ್ ಮುಂದೆ ತಂದೆ ತಂದೆ ಅಂದ್ರೆ ಆದಾಗ ನಿಮ್ಗೂ ಗೊತ್ತಾಗುತ್ತೆ ಅದ್ ಫೀಲಿಂಗ್ ಏನು ಅಂತ. ಐ ಆಮ್ ಶೂರ್ ಯು ಆರ್ ಆಲ್ರೆಡಿ ಎ ಡ್ಯಾಡ್. ಸೊ ಆ ಥರದ್ದು. ಆ್ಯಂಡ್ ನಮ್ಮ ತಾಯಿ ತುಂಬ ಬಯ್ಯೋದು ನನಗೆ, ಎಲ್ಲ ನೀವೇ ಹ್ಯಾಡ್ ಮಾಡ್ತಾ ಇದ್ದೀರಾ, ಅವಳಿಗೆ ಎಲ್ಲ ಕಡೆ ಕಳಿಸ್ತೀರಾ. ಸೊ ನಮ್ಮ ತಂದೆ ಅವಳು ಏನು ಬೇಕೋ ಅವಳು ಯಾವತ್ತೂ ನಿಲ್ಲಿಸ್ಬೇಡ. ಕೆಂಡ ಸಂಪಿಗೆ ಟೈಮಲ್ಲೂ ಅಷ್ಟೇ, ನಾನು ಮನೇಲಿ ಹೇಳಿರಲಿಲ್ಲ ಆಡಿಷನ್ಗೆ ಹೋಗ್ತಾ ಇದ್ದೀನಿ ಅಂತ. ನಾನು ಯಾವುದೋ ಇದೇ ಥರ ಒಂದು ಮಾಧ್ಯಮದಲ್ಲಿ ಆ್ಯಂಕರ್ ಆಗೋಕೆ ಹೋಗ್ತಾ ಇದ್ದೀನಿ, ಒಂದು ಆಡಿಷನ್ಗೆ ಹೋಗ್ಬಿಟ್ಟು ಬರ್ತೀನಿ ಅನ್ನೋ ಥರದ್ದು ಸುಳ್ಳು ಹೇಳ್ಬಿಟ್ಟು ಬೆಂಗಳೂರು ಬಂದು ಕೆಂಡ ಸಂಪಿಗೆ ಸಿಕ್ಕಾದ್ಮೇಲೆ ಬೀಟ್ಗೆ ಹಾಕಬೇಕಲ್ಲ, ನಿಮ್ಮಲ್ಲಿ ಸಿನಿಮಾ ಸಿಕ್ಕಿದೆ ಹೆಂಗೆ ಒಪ್ಸೋದು ಅಂತ. ಸೊ ನಮ್ಮ ಪಪ್ಪ ಅವಾಗ ಫಾರ್ಮಲ್ ಇದ್ರು ಸಂಜೆ ಅಷ್ಟೊತ್ತಿಗೆ. ಸೊ ಅವಾಗ ಕುತ್ಕೊಂಡು ಅಪ್ಪಂಗೆ ಹೀಗೀಗೆ ದುನಿಯಾ ಸೂರಿ ಅವರ ಸಿನಿಮಾ ಸಿಕ್ಕಿದೆ ಹೋಗ್ತೀನಿ ಅಂದ ತಕ್ಷಣ ನಮ್ಮ ಅಪ್ಪನ ಒಂದು ಹಿಂಗೆ ಲುಕ್ಕು, ಸುಮ್ಮನೆ ಹೇಳ್ತಿದ್ದಾಳ ಏನಿದು ಏನು ಕತೆ ಅದೊಂದು ಜಾಸ್ತಿಗೆ. ಯಾಕಂದ್ರೆ ನಮ್ಮ ಎಂಟೈರ್ ಫ್ಯಾಮಿಲಿಲಿ ಯಾರೂ ಆ ಥರದ್ದು ಒಂದು ಡಿಸಿಷನ್ ತೊಗೊಂಡು ಮನೆಯಿಂದ ಹೋಗಿ ಈ ಥರದ್ದೆಲ್ಲ ಮಾಡಿರೋ ಉದಾಹರಣೆಗಳೇ ಇಲ್ಲ. ಎಲ್ಲರೂ ಡಾಕ್ಟರ್ಸ್, ಇಂಜಿನಿಯರ್ ಆ ಥರ ಪ್ರೊಫೆಷನ್ನೇ ಚೂಸ್ ಮಾಡಿರೋದು. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾನು ಪಿ ಯು ಆದಮೇಲೆ ಒಳ್ಳೆ ಮಾರ್ಕ್ಸ್ ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು. ಸೊ ಪಿ ಯು ನನಗೆ ಸೈನ್ಸ್ ಓದಕ್ಕೆ ಆಗಿರಲಿಲ್ಲ ನೀಟಾಗಿ. ಸೊ ಇಂಜಿನಿಯರಿಂಗ್ ಮಾಡಲಿಲ್ಲ, ನಾನು ಜರ್ನಲಿಸಮ್ ತೊಗೊಂಡೆ ಅನ್ನೋ ಥರದಲ್ಲಿ ತುಂಬ ಬೇಜಾರಿತ್ತು. ಆ್ಯಂಡ್ ಆದರೆ ನಮ್ಮ ತಂದೆ ಹೆಂಗೆ ಪರವಾಗಿಲ್ಲ, ಅವ್ಳು ತೊಗೊಂಡಿರೋ ಫೀಲ್ಡಲ್ಲಿ ಹೆಂಗಾದ್ರೂ ಏನಾದ್ರು ಮಾಡಿ ಉದ್ದಾರ ಆಗ್ತಾ ಇಲ್ಲ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ನಮ್ಮ ತಂದೆ. ಸೊ ಏನೋ ಒಂಥರ ಅಪಾರವಾದ ನಂಬಿಕೆ, ಆ ನಂಬಿಕೆ ಉಳಿಸ್ಕೋಬೇಕು ಈ ತನಕನೂ ಅದೇ ಇರೋದು ನನ್ನ ಮನಸ್ಸಲ್ಲೂ. ಅಪ್ಪಂಗೆ ಏನೋ ನನ್ನ ಮೇಲೆ ನಂಬಿಕೆ, ಆ ನಂಬಿಕೆನ ಉಳಿಸ್ಕೋಬೇಕು, ನಂಬಿಕೆನ ಉಳಿಸ್ಕೋಬೇಕು. ಸೊ ಈ ತನಕ ಒಂದು ಸರಿ ದಾರಿ ಅಂತ ಹೇಳ್ತೀವಲ್ಲ, ಅದೊಂದು ಒಂದು ರೌಟ್ ಮ್ಯಾಪ್ ಹಾಕೊಟ್ಟಿರೋದನ್ನ. ಎಲ್ಲ ಒಂದು ಚಿಕ್ಕ ಪುಟ್ಟ ಮನುಷ್ಯ ಅಂತ ಹೇಳಿದ್ಮೇಲೆ ಹ್ಯೂಮನ್ ಎರರ್ ಎಲ್ಲರಿಂದನೂ ತುಂಬ ಕಾಮನ್ ಅದು. ಸೊ ಆ ಥರದ್ದೆಲ್ಲ ಮಕ್ಕಳಿಂದನೂ ತಪ್ಪಾಗೇ ಇರುತ್ತೆ. ಸೊ ಅದನ್ನ ಹೆಂಗೆ ತಿದ್ದಿ, ಅದನ್ನ ಯಾವ ಥರ ನಾವು ನಮ್ಮಲ್ಲಿ, ಈಗ ನಮ್ಗೆ ಒಂದೊಂದ್ಸತಿ ಅಲ್ಲಿ ತಂದೆ ಇರಲ್ಲ, ಬಟ್ ತಂದೆ ಕಲಿಸಿರೋ ಪಾಠ ಇರುತ್ತೆ. ಸೊ ಆ ಪಾಠದಿಂದ ಹೆಂಗೆ ಮುಂದೆ ಹೋಗ್ತೀವಿ ಅನ್ನೋ ಥರದ್ದಲ್ಲ ಅಷ್ಟೇ. ಏನಂದ್ರೆ ಬ್ಯಾಕ್ ಸ್ಟೇಜ್ ಇರೋ ತಂದೆ ಅವ್ರಿಗೆ ಅವ್ನ ಕಷ್ಟಗಳು ಯಾರು ಹೇಳ್ಕೊಡ್ತಾರೆ ಅಂದ್ರೆ ಒಂದು ಗಂಟು ಒಂದು ಸ್ವಾಭಿಮಾನ ಹೆಣ್ಮಕ್ಳು ಅಂದ್ರೆ ಕಣ್ಣ ನೀರು ಹಾಕ್ಬಿಟ್ಟು ಎಲ್ಲಾನು ತೋರ್ಕೊಂಡ್ಬಿಡ್ತಾರೆ, ಆದ್ರೆ ಹೆಣ್ಮಕ್ಳಿಗೆ ಆಗಲ್ಲ. ನಿಮ್ಗೆ ಅನುಭವ ಇರುತ್ತೆ ಮನೇಲಿ ಹೆಣ್ಮಕ್ಳು ಕಣ್ಣೀರ್ ಹಾಕ್ಬಿಟ್ಟು ಏನೋ ಒಂದು ಹೇಳ್ಕೊಂಡ್ಬಿಡ್ತಾರೆ, ಬಟ್ ಮನೆ ಗಂಡ್ಮಕ್ಳಾದವರು ತಂದೆ ಆದವರು ಅವರೇ ಕಣ್ಣೀರ್ ಹಾಕಿ ಕೂತ್ಕೊಂಡ್ಬಿಡ್ತು ಅಂದ್ರೆ ನಮ್ಮ ಫ್ಯಾಮಿಲಿ ಗತಿ ಏನು ಅದನ್ನ ಹೇಳ್ಕೊಂಡು ಏನೇ ಕಷ್ಟ ಆದ್ರು ಏನೇ ಇದ್ರು ಸೆಕೆಂಡ್ ಅಂತಾರ ನೋವನ್ನೆಲ್ಲ ನಿಂತ್ಕೊಂಡು ಮಾಡ್ಕೊಂಡು ಅಜ್ಜಿ ಮಕ್ಳು ಚೆನ್ನಾಗಿರ್ಬೇಕು, ನನ್ನ ಮಕ್ಳು ಚೆನ್ನಾಗಿರ್ಬೇಕು ಆಗ್ಲೇ ಹೇಳಿದ್ರು. ತಾಯಿ ಏನ್ ಕೇಳಿ ಸಂದರ್ ಮೇಲೆ ಇಟ್ಕೊಂಡು ಬೆಳೆಸ್ತಾಳೆ ಅಂದ್ರೆ ಇಡೀ ಪ್ರಪಂಚ ನನ್ನ ಮಕ್ಳು ನೋಡ್ಬೇಕು ಅಂತ. ಆದ್ರೆ ತಂದೆ ಹೆಗಲ್ ಮೇಲೆ ಕೂತ್ಕೊಂಡು ಯಾಕೆ ಬೆಳೆಸ್ತಾನೆ ಅಂದ್ರೆ ಕೂತ್ಕೊಂಡು ಯಾಕೆ ಬೆಳೆಸ್ತಾನೆ ಅಂದ್ರೆ ನಾನು ನೋಡದೆ ಇರುವಂತ ಪ್ರಪಂಚ ನನ್ನ ಮಕ್ಳು ನೋಡಿದೆ. ಸೊ ಅದು ತಂದೆ, ಅವನು ಯಾವತ್ತೂ ಅದ್ರ ಬಗ್ಗೆ ನನ್ನ ಮಗನ್ಗೆ ಇದು ಮಾಡ್ಕೊಟ್ಟೆ ನನ್ನ ಮಗಳಿಗೆ ಇದು ಮಾಡ್ಕೊಟ್ಟೆ ನೀವು ನೋಡಿ ಹೇಳೋದಲ್ಲ. ತಂದೆ ಎಲ್ಲರೂ ಹೇಳ್ತಾರೆ ಹಾಗೆ ಮಕ್ಕಳನ್ನ ನೋಡು ಎಷ್ಟು ಚೆನ್ನಾಗಿ ಬೆಳೆಸೋರು ಹಂಗೆ ಅಂತ ಸುಮ್ಮನೆ ನಕ್ಕೊಂಡು ಸುಮ್ಮನೆ ಆಗ್ತಾನೆ ಹೊರತು ಅವನಿಗೆ ಹೆಮ್ಮೆ ಸಾರ್ಥಕತೆ ಅಂತ ಅನ್ಸೋದು ಯಾವಾಗ ಅಂದ್ರೆ ತಮ್ಮ ಮಕ್ಕಳು ಯಾವುದೋ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಾಗ.
ಮಗ ಅದು ನಾಟಕತೆ ಅವ್ರು ಹೇಳೋದ್ ಬಿಟ್ರೆ ಮಕ್ಕಳಿಂದ ಬೇರೆ ಅವ್ರು ಏನು ಬಯಸುತ್ತೆ. ಕೆಲವೊಂದ್ ಮನೆಗಳನ್ನ ನೋಡಿದೀನಿ ಎಷ್ಟು ಸ್ವಾಭಿಮಾನ ತಂದೆ ತಾಯಿಗೆ ಅಂದ್ರೆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಎಲ್ಲಾನು ಮಾಡ್ತಾರೆ, ಆದ್ರೂ ಅವ್ರ ಹತ್ರ ಹೋಗಿ ಬಯಸ್ಕೊಳ್ಳಲ್ಲ. ಏ ಇಲ್ಲ ನಾನು ದುಡ್ಡಿದ್ದಲ್ಲೇ ನಾನು ಮಾಡಿದ್ರು ನನ್ನ ಮಕ್ಳು ಯಾವತ್ತಿದ್ರು ಮಕ್ಳೇ ಅವ್ರ ಹತ್ರ ಯಾವತ್ತೂ ದುಡ್ಡು ಇರೋವರೆಗೂ ನಾವು ನಾವೇ ಊಟ ಹಾಕ್ಬೇಕು ಅವ್ರಿಗೆ. ಆತರ ಆತರ ಮನೋಭಾವ ಬರೋದು ಒಂದೇ ತಂದೆ ಇದಕ್ಕಿಂತ ಮುಂಚೆ ಅದೇ ಚೌಕದಲ್ಲಿ ಒಂದು ಕ್ಯಾಮಿಯೋ ರೋಲೆ, ಸೊ ಕ್ಲಿಕ್ ಆಯ್ತು ಜನ ಆ ಒಂದು ಹಾಡು ನೋಡಕ್ಕೋಸ್ಕರ ಎಷ್ಟೋ ಜನ ಅವ್ರ ಫ್ಯಾಮಿಲಿ ಮತ್ತೆ ಮತ್ತೆ ಬರೋ ತರ ಆಯ್ತು. ಸೊ ಯಾವ ಸಿನಿಮಾ ಹೇಗೆ ಎಲ್ಲಿ ಯಾಕೆ ಜನರಿಗೆ ಇಷ್ಟ ಆಗುತ್ತೆ ಆ ಮಿಸ್ಟ್ರಿ ಇವತ್ತಿನವರೆಗೂ ಯಾರಿಗೂ ಸಾಲ್ವ್ ಮಾಡಕ್ ಆಗದೇ ಇಲ್ಲ. ಯುನೋ ಇಟ್ಸ್ ಅ ಅನ್ಸಾಲ್ವ್ ಮಿಸ್ಟ್ರಿ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲೂ ಕ್ಲಿಕ್ ಆಗ್ಬೋದು, ಜನರಿಗೆ ಇಷ್ಟ ಆಗ್ಬೋದು. ನಂದು ಒಂದು ಕೋರಿಕೆ ಏನಪ್ಪ ಅಂತ ಹೇಳಿದ್ರೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಜನ ಬರ್ಬೇಕು ಥಿಯೇಟರ್ಗೆ, ಬಂದ ಮೇಲೆ ಸಿನಿಮಾ ಇಷ್ಟಪಟ್ಟು ಏನೋ ಒಂದು ತಗೊಂಡು ಹೋಗ್ಬೇಕು. ಸೊ ಆ ತರ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬರೋದಿದೆಯಲ್ಲ, ಆವಾಗ್ಲೇ ನಿಮ್ಗೆ ಯಾವ್ದೇ ಒಂದು ಸ್ಟೋರಿ ಆಗ್ಲಿ ಇನ್ನೊಂದಾಗ್ಲಿ ಏನೋ ಒಂದು ಒಳ್ಳೇದು ತಗೊಂಡು ಹೋಗ್ತೀರಾ. ಈ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವ್ದೇ ಸಿನಿಮಾ ಥಿಯೇಟ್ರಿಗೆ ಬಂದಾಗ್ಲಿ ಒಂದು ಸಿನಿಮಾ ಸಿನಿಮಾ ತರ ನೋಡ್ಬೇಕು ಅನ್ನೋ ತರದಲ್ಲಿ ಅವ್ರು ಯಾವತ್ತಾದ್ರೂ ಸಣ್ಣ ನೀರ್ ಬಂತು ಅಂದ್ರೆ ನಿಮ್ ಕಣ್ಣಲ್ಲಿ ನೀರು ಬಂದ್ರು ಏನ ಅವನು ಎಲ್ಲರೂ ನಚ್ತಾ ಇದ್ದ ಮಾಡ್ತಾ ಇದ್ದ ಒಂದು ನಿಮಿಷ ನಮ್ಗೆ ಬೇಜಾರಾಗೋದಕ್ಕೆ ಬಿಡ್ತಾರಲ್ಲ ಅದು ಏನು ಐಟಮ್ ಅಲ್ಲ ಮಗ ಭಾವನ ಏನ್ ಕಷ್ಟ ನೋಡೋಣ ಅಂತ ಎಲ್ಲಾರು ಬಂದ್ಬಿಡ್ತಾರೆ. ಸೇಮ್ ಅದೇ ತರ ಪಾತ್ರ ನಾನಿ ಅವ್ರದ್ದು ಈ ಸಿನಿಮಾದಲ್ಲಿ ಎಲ್ಲಾ ಸಿನಿಮಾದಲ್ಲೂ ನಗಿಸ್ತಾ ಇದ್ರು ಈ ಸಿನಿಮಾದಲ್ಲಿ ಚೆನ್ನಾಗಿದೆ ಸರ್. ಇದನ್ನೇ ಒಂದು ಸ್ಟೋರಿ ಲೈನ್ ಮಾಡ್ಬೋದು ಆಕ್ಚುಲಿ, ಒಂದು ಗ್ರೂಪ್ ಆಫ್ ಫ್ರೆಂಡ್ಸ್ ಇರ್ತಾರೆ, ದೇರ್ ವಿಲ್ ಬಿ ಒನ್ ಕಾಮಿಕ್ ಕ್ಯಾರೆಕ್ಟರ್. ಅದೇ ತರ ಪಾತ್ರ ನಾನಿ ಅವ್ರದ್ದು ಇದ್ರಲ್ಲಿ. ಸೊ ಮೊದ್ಲಿಂದ ಏನ್ ನಗಿಸ್ತಾರೆ ಕೊನೆಯಲ್ಲಿ ಅಳಿಸ್ತಾ ಇದ್ದೆ ಆ ತರದ್ದು ಇಷ್ಟೆಲ್ಲ ನನಗೆ ಮೋಟಿವೇಟ್ ಮಾಡ್ತಿದ್ದೀರಾ ಗಂಡ್ ಮಕ್ಳು ಅಂದ್ಮೇಲೆ. ಪ್ಲಾನ್ಸ್ ಅಂತ ಐ ಡೋಂಟ್ ವಾಂಟ್ ಟು ಹ್ಯಾವ್ ಎನಿ ಮೇಜರ್ ಪ್ಲಾನ್ಸ್, ಯಾಕಂದ್ರೆ ಯಾವತ್ತು ಏನೋ ನಾವ್ ಮಾಡದ್ ನಾವ್ ಒಂದ್ ಯೋಚನೆ ಮಾಡಿರ್ತೀವಿ ಅಲ್ಲಿ ಮೇಲ್ ಕೂತಿರೋ ಒಂದ್ ಬೇರೆ ಏನೋ ಪ್ಲಾನ್ ಇರುತ್ತೆ. ಸೊ ಐ ಜಸ್ಟ್ ವಾಂಟ್ ಟು ಗೋ ವಿತ್ ಗಾಡ್ಸ್ ಪ್ಲಾನ್. ಇದ್ ನನಗೆ ಹೇಳ್ಕೊಟ್ಟಿರೋದು ಯಾರು ಗೊತ್ತಾ ತರುಣ್, ನಾನು ಯಾವತ್ತು ತುಂಬಾ ಪ್ಲಾನಿಂಗ್ ಮಾಡ್ತಾ ಇದ್ದೆ ಮೊದ್ಲು, ಇದಾದ್ಮೇಲೆ ಹಿಂಗಾಗತ್ತೆ ಇದ್ ಹಂಗಾಗತ್ತೆ ಇಂತಾದ್ಮೇಲೆ ಹಂಗ ಇದಾದ್ಮೇಲೆ ಈ ತರ ಇದೆ ಇದಾಗ ಇದು ತುಂಬಾ ಪ್ಲಾನಿಂಗ್ ತರುಣ್ ಯಾವತ್ತ ಹೇಳ್ತಾ ಇದ್ದೀನಿ ನನ್ಗೆ ನಾನು ಯು ಶುಡ್ ನೆವರ್ ಪ್ಲಾನ್ ಮಾಡ್ಬೇಡ ನೀನು ಯಾವತ್ತು, ಅದ್ ಬಿಟ್ಬಿಡು ಅದನ್ನ, ನಿನ್ ಮನ್ಸಲ್ಲಿ ಒಂದ್ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡಿದ್ಯಾ ಅದಾದ್ಮೇಲೆ ಲೆಟ್ ಇಟ್ ಗೋ ಅದ್ ಯುನೋ ಲೆಟ್ ಇಟ್ ಫ್ಲೋ ಅನ್ನೋ ತರದಲ್ಲಿ, ನಾಟ್ ಲೆಟ್ ಇಟ್ ಗೋ ಲೆಟ್ ಇಟ್ ಫ್ಲೋ ಅನ್ನೋ ತರದಲ್ಲಿ. ಸೊ ಅದನ್ನ ಇವತ್ತಿನವರೆಗೂ ಫಾಲೋ ಮಾಡ್ತಾ ಇದ್ದೀನಿ. ಆ ದಿನಕ್ಕೆ ನನಗೆ ಈ ಕೆಲಸಗಳು ಮಾಡ್ಬೇಕು ಒಂದ್ ವಿಶ್ ಲಿಸ್ಟ್ ಮಾಡಿದೀನಿ, ಈ ಕೆಲಸಗಳು ಮಾಡಿದೀನಿ, ಬೆಳಗ್ಗೆ ಜಿಮ್ ಹೋಗ್ಬೇಕು, ಈ ಡಯೆಟ್ ಇದ್ ಮಾಡ್ಬೇಕು, ಇದಿಷ್ಟು ಕಾಲ್ಸ್ ಗಳು ಮಾಡ್ಬೇಕು, ಕೆಲವೊಂದ್ ಚೆಕ್ ಲಿಸ್ಟ್ ಗಳು ಮಾಡಿಟ್ಟಿರ್ತೀನಿ. ಅದ ಆ ಕೆಲಸ ಆ ದಿನಕ್ಕೆ ಮತ್ತೆ ಬೋನಸ್ ಆಗಿ ಏನೇನ್ ಸಿಗುತ್ತೆ ಜೀವನದಲ್ಲಿ ಅದೆಲ್ಲ ಬೋನಸ್ ಅಷ್ಟೇ. ಭಗವಂತ ಅವತ್ತೊಂದಿನ ಕೊಡ್ತಾನೆ ಅದನ್ನ ತಗೊಳ್ಳೋದಕ್ಕೆ ಕೈ ಮುಕ್ಕೊಂಡು ಸದ್ಯದಲ್ಲ ಗುಡ್ ನ್ಯೂಸ್ ಕೊಡ್ತೀನಿ. ಇದೆ ಗುಡ್ ನ್ಯೂಸ್, ಗುಡ್ ನ್ಯೂಸ್ ಕೊಡೋದಕ್ಕೆ ಹಣ್ಣು ಅಂತೀರಾ ಗಂಡ ಹೆಣ್ಮಕ್ಳ ಹತ್ರ ಗುಡ್ ನ್ಯೂಸ್ ಕೊಡ್ಬೋದು ನೋಡಿ, ಸ್ಟೀರಿಯೋ ಟೈಪ್ ಮಾಡ್ತಾರೆ. ಬನ್ನಿ ಒಳ್ಳೆ ಕಂಟೆಂಟ್ ಅಂತ ಸಿನಿಮಾ, ದಯವಿಟ್ಟು ನಿಮ್ಮ ಪೇರೆಂಟ್ಸ್ ಜೊತೆ ನಾನು ಬನ್ನಿ, ಮನೆಯಲ್ಲಿ ಹಿರಿಯರು ಇದ್ರೆ ಅವ್ರನ್ನ ಕರ್ಕೊಂಡು, ಅವ್ರಿಗೂ ತುಂಬಾ ಕನೆಕ್ಟ್ ಆಗುವಂತ ಸಿನಿಮಾ, ಥಿಯೇಟರ್ಗೆ ಬಂದ ಸಿನಿಮಾ ನೋಡಿ. ಇಷ್ಟೊತ್ತು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಅಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಇದ್ರು, ಈ ಕ್ವೆಶನ್ ಕೇಳೋ ಟೈಮ್ ಅಲ್ಲೇ ಬಂದಿದ್ದಾರೆ, ಸೊ ತುಂಬಾ ಹೊಗಳಬೇಕು. ಬಟ್ ನನಗೆ ತುಂಬಾ ಇಷ್ಟ ಆಗಿದ್ದು ಇಲ್ಲಿ ಒಂದು ವರ್ಕ್ ಕಲ್ಚರ್,
ತುಂಬಾ ಆರ್ಗನೈಸ್ಡ್ ಆಗಿ ಬಂದ್ ಕತೆ ಹೇಳಿದ್ರು, ಇದೊಂದಿದೆ ಮಾಡೋಣ, ಇದೊಂದ್ ಡೇಟ್ ಅಂತ ಕೊಟ್ರು, ಆ ಡೇಟ್ ಹೋಗ್ಬಿಟ್ಟು ಕೆಲಸ ಮಾಡಿದ್ವಿ. ಆ ಟೈಮ್ ಅದಾದ್ಮೇಲೆ ಡಬ್ಬಿಂಗಿಗೆ ಒಂದ್ ಡೇಟ್ ಕೊಟ್ರು, ಕರೆಕ್ಟ್ ಆಗಿ ಒಂದು ಪ್ರಾಪರ್ಲಿ ಆರ್ಗನೈಸ್ಡ್. ಸೊ ಅದ್ರಲ್ಲೇ ಗೊತ್ತಾಗಿದೆ ಕಲಿಯೋದೆಷ್ಟೋ ಇದೆ. ನಮ್ಮ ಆರ್ಟಿಸ್ಟ್ ಗಳಿಗೆ ಅದೇ ತೃಪ್ತಿ, ಹೇಳಿರೋ ಟೈಮ್ ಅಲ್ಲಿ ಏನೋ ಒಂದ್ ಮಾಡ್ಕೊಟ್ರೆ. ಬಿಕಾಸ್ ನಮ್ ಎಲ್ರಿಗೂ ಕಮಿಟ್ಮೆಂಟ್ ಅಂತ ಅಂದ್ರೆ, ಯಾವ್ದೇ ಸಿನಿಮಾ ನಾವು ತಗೊಂಡ್ರು ಅದೊಂದ್ ಕಮಿಟ್ಮೆಂಟ್ ನಮ್ಗೆ. ಆ ಕಮಿಟ್ಮೆಂಟ್ ನ ನೀಟಾಗಿ ಮಾಡಿ ಮುಗಿಸಿ ಅವ್ರ ಕೈ ಕೊಡೋ ಅಷ್ಟೊತ್ತು ನಮ್ದು ಇದಿರುತ್ತೆ ಗೊತ್ತಾ, ತಳಮಳ. ಸೊ ವಿಲ್ ಬಿ ಇನ್ ದಟ್ ಹೋಲ್ ಸಿಚುವೇಶನ್. ಸೊ ನೀಟಾಗಿ ಅವ್ರ ಕಡೆಯಿಂದ ಆದಾಗ ನಮ್ ಕಡೆಯಿಂದನು ಇದಾದಾಗ ಪ್ರಮೋಷನ್ಸ್ ಬರ್ಬೇಕು ಅನ್ಸುತ್ತೆ, ಮಾತಾಡ್ಬೇಕು ಅನ್ಸುತ್ತೆ, ಸಿನಿಮಾನ ಪ್ರಮೋಟ್ ಮಾಡ್ಬೇಕು ಅನ್ಸುತ್ತೆ. ಅಷ್ಟು ಮಾತ್ರ ಅಲ್ಲ, ಜೆನ್ಯೂನ್ಲಿ ಹೇಳ್ಬೇಕಂತ ಹೇಳಿದ್ರು, ನನ್ನ ಡಬ್ಬಿಂಗ್ ಟೈಮಲ್ಲಿ ಎಷ್ಟೇ ಫುಟೇಜಸ್ ನೋಡಿದಾಗ ನಾನಿ ಸರ್ ಪರ್ಫಾರ್ಮೆನ್ಸ್, ಐ ಥಿಂಕ್ ಈ ಸಿನಿಮಾಗ ಅವರಿಗೆ 100% ಒಂದು ಫಿಲ್ಮ್ ಫೇರ್ ಅಂತೂ ಬರಲೇಬೇಕು, ಸ್ಟೇಟ್ ಅವಾರ್ಡ್ ಅಂತೂ ಬರಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಐ ಥಿಂಕ್ ವಿ ವೇ ಡಿಸ್ಕಸಿಂಗ್ ಒಂದು ಸಿನಿಮಾಗೆ ನಾವು ಹೇಳ್ಬಾರ್ದಲ್ವಾ ಸರ್ ಆ ಸಿನಿಮಾ ಹೆಸರು, ಹೇಳ ಪ್ಲೀಸ್ ದಯವಿಟ್ಟು. ಲೈಫ್ ಇಸ್ ಬ್ಯೂಟಿಫುಲ್ ಸಿನಿಮಾಗೆ ಸರ್ ಒಂದು ಅವಾರ್ಡ್ ಬರಬೇಕು ಅಂತ ತುಂಬ ಆಸೆ ಇತ್ತು, ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಬಟ್ ಈ ಸಿನಿಮಾಗೆ ಆ ಅವಾರ್ಡ್ಸ್ಗಳೇನಿತ್ತು, ಬೆಸ್ಟ್ ಪ್ರೊಡ್ಯೂಸರು, ಬೆಸ್ಟ್ ಡಿರೆಕ್ಟ್ ಸಾರಿ ಬೆಸ್ಟ್ ಡಿರೆಕ್ಟರ್ ಇವರಿಗೆ, ಬೆಸ್ಟ್ ಪ್ರೊಡ್ಯೂಸರ್ ಎಲ್ಲ ಬರಲಿ, ಎಲ್ಲ ಅವಾರ್ಡ್ಸು ಬರಲಿ ಇವ್ರಿಗೆ ಅಂತ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.